ಇನ್ನು ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಆಟೋದಲ್ಲಿ ಚಲಿಸಿದಂತಹ ತಾಯಿ ಮಗಳ ಮೇಲೆ ಟಾರ್ ಆಯಿಲ್ ಸಿಡಿದು ಅನಾಹುತ ಸಂಭವಿಸಿರುವಂತದ್ದು ಎಲ್ಲಿ ಅಂತೀರಾ? ಅದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ಕೊ ಬನ್ನಿ. ಟಾರ್ ಆಯಿಲ್ ಸಿಡಿದು ತಾಯಿ ಮಗಳ ಕಣ್ಣಿಗೆ ಅನಾಹುತ ಸಂಭವಿಸಿದೆ. ಇನ್ನು ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಆಟೋ ಮೇಲೆ ಟಾರ್ ಆಯಿಲ್ ಸಿಡಿದಿರುವಂತದ್ದು, ಚಲಿಸಿದಂತಹ ಆಟೋ ಮೇಲೆ ಟಾರ್ ಆಯಿಲ್ ಸಿಡಿದಿದೆ. ಗೊರವನಹಳ್ಳಿಯ ಲಕ್ಷ್ಮಮ್ಮ ಮತ್ತು ಲಕ್ಷ್ಮಿ ಎಂಬುವರ ಕಣ್ಣಿಗೆ ಈ ಒಂದು ಆಯಿಲ್ ಸಿಡಿದು, ಟಾರ್ ಆಯಿಲ್ ಸಿಡಿದು ಸಮಸ್ಯೆ ಉಂಟಾಗಿರುವಂತದ್ದು. ಇನ್ನು ಕೊರಟಗೆರೆ ಪಟ್ಟಣದ SBI ಬ್ಯಾಂಕಿನ ಮುಂಭಾಗ ಈ ಒಂದು ಘಟನೆ ಸಂಭವಿಸಿದೆ. ಎಲ್ಲ ಒಂದ್ ಕಡೆ ಇದು ಬೇಜವಾಬ್ದಾರಿತನದ ವರ್ತನೆಯಿಂದ ಈ ರೀತಿಯಾಗಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕೊರಟಗೆರೆ ಪಟ್ಟಣದ ಸಜ್ಜನರ ಬೀದಿಯಲ್ಲಿ ಆಗಿರುವಂತಹ ಈ ಒಂದು ಘಟನೆ, ಅಲ್ಲಿ ನಡೆದಿದ್ದಂತಹ ಕಾಮಗಾರಿಯ ವೇಳೆ ಈ ರೀತಿಯಾಗಿ ಘಟನೆ ಸಂಭವಿಸಿದೆ. ಈ ಘಟನೆಯಲ್ಲಿ ತಾಯಿ ಮಗಳ ಕಣ್ಣಿಗೆ ಅನಾಹುತ ಸಂಭವಿಸಿರುವಂಥದ್ದು, ಕಣ್ಣಿಗೆ ಸಮಸ್ಯೆ ಆಗಿರುವಂಥದ್ದು. ಟ್ರ್ಯಾಕ್ಟರ್ನಿಂದ ಆಯಿಲ್ ಕೆಳಗೆ ಇಳಿಸುವಾಗ ಈ ಘಟನೆ ಸಂಭವಿಸಿದೆ. ನೋಡಿ, ಒಂಚೂರು ಯಾಮಾರದ್ರು ಕೂಡ ಯಾವ ರೀತಿಯಾಗಿ ಆಗುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಜೊತೆಗೆ ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ ನಾಹಿದ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ಮಾಡಿದ್ರೆ ಏನ್ ಬರುತ್ತೆ, ಆಗಿರುವಂತಹ ನೋವಿಗೆ ಕಾರಣ ಯಾರು, ಏನಾದ್ರೂ ಹೆಚ್ಚು ಕಮ್ಮಿಯಾಗಿ ಕಣ್ಣನ್ನೇ ಕಳ್ಕೊಂಡ್ರೆ ಯಾರು ಹೊಣೆ ಹಾಕಿದ್ರ? ಕಣ್ಣಿನ ಸಮಸ್ಯೆಗೆ ಒಳಗಾದ ಇಬ್ಬರನ್ನು ಕೂಡ ತುಮಕೂರು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈಗಾಗಲೇ ಹೆಚ್ಚಿನ ಚಿಕಿತ್ಸೆ ಕೊಡಿಸ್ಲಿಕ್ಕೆ ತುಮಕೂರಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿರುವಂಥದ್ದು. ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಯಾವ ರೀತಿಯಾದಂತಹ ಅನಾಹುತಗಳು ಸಂಭವಿಸುತ್ತೆ, ಅದಕ್ಕೆ ರಸ್ತೆ ಕಾಮಗಾರಿಗಳಾಗಿರ್ಬೋದು, ಕೆಲವೊಂದಷ್ಟು ಕಾಮಗಾರಿಗಳನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅಲ್ಲೇನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಇವೆಲ್ಲವನ್ನು ಕೂಡ ತೆಗೆದುಕೊಂಡು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗುತ್ತೆ. ಇದಷ್ಟು ಜವಾಬ್ದಾರಿ ಯಾರಿಗೆ ಇರುತ್ತೆ ಅಂದರೆ, ಅಲ್ಲಿನ ಕಾಂಟ್ರಾಕ್ಟರ್ ಅಥವಾ ಗುತ್ತಿಗೆದಾರ ಅಂತ ಏನು ಕರಿತೀವಿ, ಇವರಿಗೆ ಈ ಜವಾಬ್ದಾರಿ ಇರುತ್ತೆ. ಅಲ್ಲಿಂದ ವೆಹಿಕಲ್ಸ್ ಬರ್ತಾ ಇದೆ, ಕೆಲವು ಬಾರಿ ಆಗುತ್ತೆ, ಇಲ್ಲ ಅಂತಲ್ಲ, ಕೆಲವು ಬಾರಿ ಏನು ಮಾಡ್ಲಿಕ್ಕಾಗಲ್ಲ, ಅಚಾನಕ್ ಆಗಿ ಆಗುವಂತಹ ಕೆಲವು ಸಮಸ್ಯೆಗಳಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕಾಗುತ್ತೆ. ಟ್ರ್ಯಾಕ್ಟರ್ ಇಂದ ಎಳಿಸುವಂತಹ ಏನು ಟಾರ್ ಏನಿತ್ತು ಆ ಸಂದರ್ಭದಲ್ಲಿ ಸಿಡಿದಿರುವಂಥದ್ದು ಗೊತ್ತಾಗುತ್ತೆ. ಯಾಕೆಂದ್ರೆ ಹೊಸದಾಗಿ ಕೆಲ್ಸಕ್ಕೇನು ಬಂದಿರಲ್ಲ ಯಾರು ಕೂಡ, ಇದೇ ರೀತಿ ಬೇರೆ ಬೇರೆ ಕೆಲಸಗಳನ್ನು ಕೂಡ ಬೇರೆ ಬೇರೆ ಕಡೆ ಕೆಲಸಗಳನ್ನು ಕೂಡ ಮಾಡಿಸಿರ್ತಾರೆ. ಮಾಡಿಸುವಂತ ಸಂದರ್ಭದಲ್ಲೂ ಕೂಡ ಗೊತ್ತಿರುತ್ತೆ ಇದನ್ನ ಈ ರೀತಿಯಾಗಿ ಹೆಚ್ಚು ಕಮ್ಮಿ ಆದ್ರೆ ಬರ್ತಿರುವಂತವ್ರಿಗೆ ಅಥವಾ ಹೋಗ್ತಿರುವಂತವ್ರಿಗೆ ಏನಾಗುತ್ತೆ. ಸಹಜವಾಗಿ ನೋಡಿ, ಅಲ್ಲಿ ಯಾವ ರೀತಿ ನರಳಾಡ್ತಾ ಇದ್ದಾರೆ. ನಾವು ಸುಮ್ಮನೆ ಟಾರ್ನ ಚೂರು ನಮ್ಮ ಹಾಕೊಳ್ಳುವಂತಹ ಪಾದರಕ್ಷೆಗಳಿಗೆ ಒಂಚೂರು ಹಂಟ್ಕೊಂಡ್ರೆ ಎಷ್ಟು ಸಮಸ್ಯೆ, ಎಷ್ಟು ಹಿಂಸೆ ಆಗುತ್ತೆ. ಇನ್ನ ಟಾರ್ ಅದು ಈ ಬಿಸಿಲಿನ ಬೇಗೆಗೆ ಬೆಂದಿರುತ್ತೆ, ಜೊತೆಗೆ ಟಾರ್ನ ಹಾಕುವಾಗ ಹೀಟ್ ಮಾಡಿರ್ತಾರೆ ಅದನ್ನ, ಅದರ ಟೆಂಪರೇಚರ್ ಕೂಡ ಜಾಸ್ತಿ ಇರುತ್ತೆ. ಅವ್ರಿಗೆ ಯಾವ ರೀತಿಯ ತಾಯಿ ಮಗಳು ನೋವು ಅನುಭವಿಸ್ತಾ ಇರಬೇಕು ಯೋಚನೆ ಮಾಡಿ. ಜೊತೆಗೆ ಎಲ್ಲರೂ ಎಚ್ಚೆತ್ಕೊಂಡು ತುಮಕೂರಿನ ಆಸ್ಪತ್ರೆಗೆ ರವಾನೆ ಮಾಡಿದ್ರೆ ಹೆಚ್ಚಿನ ಚಿಕಿತ್ಸೆಗಾಗಿ, ಯಾವುದೇ ರೀತಿ ತೊಂದರೆ ಆಗದಂಗೆ, ಅವ್ರಿಗೆ ಕಣ್ಣು ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ಹೋದ್ರೆ ಸರಿ ಹೋದ್ರೆ ಸಾಕು. ಯಾರೋ ಮಾಡೋ ನಿರ್ಲಕ್ಷ್ಯಕ್ಕೆ ಇನ್ಯಾರೋ ಅನುಭವಿಸುವಂತಹ ಸಮಸ್ಯೆಗಳಂತಾರಲ್ಲ, ಇದನ್ನ ನೋಡಿನೇ ಹೇಳಬೇಕು. ನಾವೆಷ್ಟೇ ಜಾಗರೂಕರಾಗಿದ್ರು ಕೂಡ ಸಂಪೂರ್ಣ ದೃಶ್ಯವನ್ನ ಒಮ್ಮೆ ನೋಡ್ತೀವಿ.
ಏನಾಯ್ತು ಎಷ್ಟು ಜನ ಇದ್ರಿ ಆಟದಲ್ಲಿ? ಆಟದಲ್ಲಿ ಆಟದವರು ಶಿವನಾರಾಯಣಿ, ನಾನು, ನಮ್ಮ ಮಗಳು. ಏನಾಗಿದೆ ಅಮ್ಮ ನಿಮ್ಮ ಮಗಳಿಗೆ ಈಗ? ಕಣ್ಣು ಉರಿತೈತೆ, ಫುಲ್ ಫುಲ್ ಟಾರ್ ಕಣ್ಣು ತುಂಬಾ ಇಂಪಾಕ್ಟ್ ಎಲ್ಲ ಉರಿತೈತೆ. ಆಟೋದಲ್ಲಿದ್ದ ಅಷ್ಟು ಜನಕ್ಕೂ ಇದಾಗಿದೆಯಾ? ಹಿಂದೆಗಡೆ ಮೂರ್ ಜನ ಗಂಡ್ ಮಕ್ಳು ಇದ್ರು ಸಹ, ನಾವು ಹೆಣ್ಮಕ್ಳು ಮುಂದೆಗಡೆ ನಾಲ್ಕು ಜನ. ಅದು ವಾಶ್ ಮಾಡೋದಕ್ಕೂ ಆಗ್ತಾ ಇಲ್ಲಲ್ಲ? ಇಲ್ಲ ಸರ್, ವಾಶ್ ಮಾಡಿ ಪಾಪ ಎಲ್ಲ ಏನ್ ಮಾಡೋದ್ರು ನೋಡ್ರಿ, ಹೋಗ್ತಲೇ ಓಡಾಡೋದು. ಎಲ್ಲಿ ಹೋಗ್ತಿದ್ರಮ್ಮ? ನಮ್ಮ ತೀತಾಣ ಕೊರಟಗೆರೆಗೆ ಬಂದಿದ್ವಿ ನಾವು. ತಮ್ಮ ಹೆಸರು? ಸುಮಾ ಅಂತ. ಏನಾಯ್ತು ಏನಾಯ್ತು ಸಿಕ್ಕಿದಂಗೆ? ಏನಿಲ್ಲ, ನಾವು ಫುಡ್ ಎಲ್ಲ ಮೆತ್ತಲ್ಲ ಶಾಂಪು ಕೊಟ್ಟು ತೊಳ್ಕೊಂಡ್ವಿ ನೀಟಾಗಿ ಎಲ್ಲ, ಆದ್ರೂ ಹೋಗ್ತಾ ಇಲ್ಲ. ಮಗಿಗೆ ಏನೋ ಹೆಚ್ಚು ಕಮ್ಮಿ ಆಗಿದೆ, ಏನ್ ಮಾಡ್ಬೇಕು ಹೇಳ್ರಿ ನೋಡೋಣ. ಒಂದೂವರೆ ಅಷ್ಟು ಗಂಟೆಗೆ ಅನಾಹುತ ಆಗಿರುತ್ತೆ. ಕೊರಟಗೆರೆಯಿಂದ ಮದ್ಗಿರಿ ಹೋಗೋ ರಸ್ತೆಯಲ್ಲಿ ಒಂದು ಮೇನ್ ರೋಡ್ ಅಲ್ಲೇನೆ ಒಂದು ಕಾರ್, ಏನು ಡಾಂಬರ್, ಏನು ರೋಡ್ ಡಾಂಬರ್ ಆಗ್ತಾರೋ ಆ ಡಾಂಬರಿಂದ ಒಂದು ತಿನ್ನು ಉರುಳ್ಬಿಟ್ಟು ಲಾರಿ ಆಟೋಲಿ ಯಾರಿದ್ರು ಅವ್ರಿಗೆ ಕಣ್ಣೊಳಗೆಲ್ಲ ಹೋಗಿ ಒಂದು ಅನಾಹುತ ಆಗಿರುತ್ತೆ. ತಕ್ಷಣವೇ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ ಮಾಹಿತಿ ತಿಳಿಸಿದ ತಕ್ಷಣ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ನೋಡಿರ್ತೀವಿ. ಅವಾಗ ಒಬ್ರು ಅವ್ರ ತಾಯಿ ಮತ್ತು ಮಗಳು ಇಬ್ರಿಗೂ ಕಣ್ಣೊಳಗೆ ಟಾರೆಲ್ಲ ಹೋಗ್ಬಿಟ್ಟು ತುಂಬ ಜಾಸ್ತಿ ನೋವಾಗ್ತಾ ಇರುತ್ತೆ, ಅವ್ರು ತುಂಬ ಜಾಸ್ತಿ ಇದು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಕೊರಟಗೆರೆ ತಾಲೂಕು ಹಾಸ್ಪಿಟ್ಲಲ್ಲಿ ಆಫ್ಟರ್ಮಾಲಜಿಸ್ಟ್ ಅಥವಾ ಬೇರೆ ವರ್ಕಿಗೆ ಹೋಗಿ ತುಮಕೂರಿಗೆ ರೆಫರ್ ಮಾಡಿದ್ದಾರೆ, ಅವ್ರು ಆಲ್ರೆಡಿ ಆ್ಯಂಬುಲೆನ್ಸಲ್ಲಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಇದು ಯಾರು ಟಾರ್ ಹಾಕ್ತಿದ್ದಾರೋ ಅವರು ಕಾಂಟ್ರಾಕ್ಟ್ರಿಗೆ ಮಾತಾಡಿದ್ವಿ, ಅವ್ರ ಕಾಂಟ್ರಾಕ್ಟ್ರ್ ಅವ್ರಿಗೇನು ಆಗಿದೆ ಅದು ನಷ್ಟದ್ದು ಕಾಂಪನ್ಸೇಷನ್ ಅವ್ರಿಗೆ ಕೊಡ್ತಾರೆ, ಮತ್ತು ನಮಗೆ ಒಂದು ಮುಚ್ಚಳಿಕೆ ಪತ್ರ ಕೊಡ್ತಾರೆ. ಏನು ಅಂತ ಅಂದರೆ ಈ ಥರ ಇವರಿಂದ ಏನು ಅನಾಹುತ ಆಗಿದೆ, ಮುಂದಿನ ದಿನಗಳಲ್ಲಿ ಆಗಲ್ಲ, ಮುಂದಿನ ದಿನಗಳಲ್ಲಿ ಆದರೆ ನಮ್ಮ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿ ಅಂತ ಅವ್ರ ಹತ್ರ ರಿಟರ್ನ್. ಯಾವ ರೀತಿ ಜೊತೆಗೆ ಆಟೋಗೂ ಕೂಡ ಟಾರ್ ಯಾವ ರೀತಿ ಸಿಡಿದಿದೆ, ಎಲ್ಲೋ ಒಂದು ಸಣ್ಣ ಪುಟ್ಟ ಕಡೆಗಳಲ್ಲಿ ಆಗಿದ್ರೆ ಒಂಥರ, ಬಟ್ ಆದರೆ ಸಂಪೂರ್ಣವಾಗಿ ದೇಹಕ್ಕೆ ಆ ಟಾರ್ ಸಿಡಿದಿರುವಂಥದ್ದು ಇನ್ನು ಯಾವ ರೀತಿಯಾಗಿ ಆಗಿರೋಣ. ಜೊತೆಗೆ ನೀವು ಗಮನಿಸ್ದಂಗೆ ಆ ಟಾರ್ ಸ್ವಲ್ಪ ಅಂದರೆ ಆ ಒಂದು ಟೆಂಪ್ರೇಚರ್ ಕಮ್ಮಿ ಆಗ್ತಿದ್ದಂಗೆ ಅದು ಅಂಟ್ಕೊಂಡು ಬಿಡುತ್ತೆ. ಹಂಗೆ ಈ ರೀತಿಯಾಗಿ ಆದಾಗ ಬಹಳ ಕಷ್ಟ ಆಗುತ್ತೆ ಅವ್ರಿಗೆ, ಅದನ್ನ ಸಂಭಾಳಿಸ್ಕೊಳ್ಳೋದು ಯಾವ ರೀತಿ ಸಂಭಾಳಿಸ್ಕೊಳ್ತಾರೋ ಗೊತ್ತಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಹೇಗಾಯ್ತು, ಯಾಕೆ ಇಂಥ ನಿರ್ಲಕ್ಷ್ಯ ವಹಿಸಿದ್ರು, ಅಥವಾ ಏನಾದ್ರೂ ಮಿಸ್ ಆಗಿ ಒಂದು ಘಟನೆ ಏನಾದ್ರು ಆಯ್ತಾ, ಹೇಗೆ? ಹೌದು ಯಶ್ವರಾಜ್, ಇದು ಒಡಗಿರ ಪಟ್ಟಣದ ಸಜ್ಜನ ಬೀದಿಯಲ್ಲಿ ರಸ್ತೆ ಡಾಂಬರೀಕರಣ ಕೆಲಸ ನಡೀತಾ ಇರುತ್ತೆ. ಅಲ್ಲಿ ಸ್ವಲ್ಪ ಜಾಗೃತಿ ಕೊಡ್ತಿರುತ್ತೆ, ಅಲ್ಲಿ ಸಜ್ಜನ ಬೀದಿಯಲ್ಲಿ ಜಾಗೃತಿ ಕೊಡ್ತಿರುತ್ತೆ. ಕೊಡ್ತಾ ಇರೋದ್ರಿಂದ ಇವರು ಮುಖ್ಯ ರಸ್ತೆಯಲ್ಲಿ ವೈಟ್ ಟಾಪಿಂಗ್ ರಸ್ತೆ ಕೂಡ ಅರ್ಧಂಬರ್ದ ಆಗಿದೆ, ಅದು ಕೂಡ ಫೋಲ್ ಆಗಿಲ್ಲ. ಇದು ಒಂದ್ ಕಡೆಯಿಂದ ವಾಹನ ಹೋದ್ರೆ ಇನ್ನೊಂದ್ ಕಡೆಯಿಂದ ವಾಹನಗಳು ಬರೋದಿಲ್ಲ, ಬಂದ್ ಆಗಿದೆ. ಅಲ್ಲಿ ಇವರು ಟ್ರಾಕ್ಟರ್ ಇಂದ ಆಯಿಲ್ ನ ಡ್ರಮ್ಮಲ್ಲಿದ್ದ ಆಯಿಲ್ ನ ಟ್ರಾಕ್ಟರ್ ಮೂಲಕ ಬಿಸಿಕೊಳ್ಳೋದಕ್ಕೆ ಇನ್ನೊಂದಿಗೆ ಬಗ್ಗಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಅಲ್ಲೇ ಪಕ್ಕದಲ್ಲೇ ಹೋಗ್ತಂತ ಆಟೋ ಮೇಲೆ ಅದು ಅಲ್ಲಿ ಕೆಲಸಗಾರರ ಕೈ ಜಾರಿ ಮೇಲೆ ಬಿದ್ದುಬಿಡುತ್ತೆ, ಆಟೋ ಮೇಲೆ ಬಿದ್ದುಬಿಡುತ್ತೆ. ಪೂರ್ತಿ ಡ್ರಮ್ ಅಲ್ಲಿರೋ ಆಯಿಲ್ ಎಲ್ಲ ಪೂರ್ತಿ ಮೇಲೆ ಬಿದ್ದುಬಿಡುತ್ತೆ. ಮೇಲೆ ಬಿದ್ದು ಪ್ರಯಾಣಿಕರು ಆಟೋದಲ್ಲಿ ಕೂಗೊಳಿದ ಪ್ರಯಾಣಿಕರು ಮೇಲೆ ಐದಾರು ಜನದ ಮೇಲೆ ಫುಲ್ ಬಿದ್ದುಬಿಡುತ್ತೆ, ಫುಲ್ ನೆಂದೋಗ್ಬಿಡ್ತಾರೆ ಆಯಿಲಲ್ಲಿ. ಅದ್ರಲ್ಲಿ ಇಬ್ಬರಿಗೆ ಕಣ್ಣಿಗೆ ತೀವ್ರ ತರದ ಗಾಯ ಆಗಿದೆ, ಕಣ್ಣೇ ಕಾಣ್ತಿಲ್ಲ ಅವ್ರಿಗೆ, ಕಣ್ಣು ಕೂಡ ತುಂಬಾ ಮೊಬ್ಬಕ್ ಕಾಣ್ತಿದೆ ಕಾಣ್ತಿಲ್ಲ ಅಂತ ಹೇಳ್ತಾರೆ. ಆಯಿಲ್ ಕಣ್ಣೆಲ್ಲ ಹೋಗ್ಬಿಟ್ಟಿದೆ, ಆಯಿಲ್ ಎಲ್ಲ ಹೋಗಿದೆ, ಫುಲ್ ಎಂದೋಗ್ಬಿಡ್ತಾರೆ ಆಯಿಲಲ್ಲಿ.
ಅಲ್ಲ ನೋಡಿ, ಸಹಜವಾಗಿ ರಸ್ತೆ ಕಾಮಗಾರಿ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಡೇಂಜರ್ ಸಿಗ್ನಲ್ ನ ಇದನ್ನ ಇಟ್ಬಿಟ್ಟು ಆ ಪಕ್ಕದಲ್ಲಿ ಯಾರು ಸಂಚಾರ ಮಾಡಬಾರ್ದು ಅಂತ ಒಂದು ಮಾಹಿತಿ ಇದ್ದೇ ಇರುತ್ತೆ. ಅದನ್ನ ಅವರು ಅವ್ರು ಪಾಲನೆ ಮಾಡಲೇಬೇಕಾಗುತ್ತೆ, ಅದನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಪಾಲನೆ ಮಾಡಬೇಕಾಗುತ್ತೆ. ಆ ರೀತಿಯಾಗಿ ಯಾವುದೇ ಬೋರ್ಡ್ಗಳನ್ನ ಸೈನ್ ಬೋರ್ಡ್ಗಳನ್ನ ಯಾವ್ದನ್ನ ಇಟ್ಟಿರ್ಲಿಲ್ವ ಇವರು? ಇಲ್ಲ ಇಲ್ಲ ಇಲ್ಲ, ಮುನ್ನೆಚ್ಚರಿಕೆ ಕ್ರಮ ತಗೊಂತ ಯಾವುದೇ ರೀತಿಯ ನಾಮಫಲಕ ಇಲ್ಲಿ ಅಳವಡಿಸಿಲ್ಲ. ಇಲ್ಲಿ ಕಾಮಗಾರಿ ನಡೀತಿರೋದೇ ಒಂದ್ ಕಡೆ, ಇವರು ಡಾಂಬರೀಕರಣಕ್ಕೆ ಬಿಸಿ ಮಾಡ್ಕೊಳೋದಕ್ಕೆ, ಅದು ಆಯಿಲ್ ಬಿಸಿ ಮಾಡ್ಕೊಳೋದಕ್ಕೆ ಇದು ಮಿಷನ್ ಅಲ್ಲಿ ಹಾಕಿರೋದೇ ಒಂದ್ ಕಡೆ, ಅದು ವೈಟ್ ಟಾಪಿಂಗ್ ರಸ್ತೆಯಲ್ಲಿ. ಇದು ವೈಟ್ ಟಾಪಿಂಗ್ ರಸ್ತೆ ಕೂಡ ಅರ್ಧಂಬರ್ಧ ಕಾಮಗಾರಿ ಆಗಿದೆ, ಅದು ಪೂರ್ಣ ಆಗಿಲ್ಲ. ಈಗ ಗುತ್ತಿಗೆದಾರ ಇಲ್ಲೋದ್ರು, ಗುತ್ತಿಗೆದಾರ ಏನಂತಾರೆ ಹಾಗಾದ್ರೆ? ಗುತ್ತಿಗೆದಾರರು ಬಂದಿದ್ದಾರೆ, ಬಂದು ನೋಡಿದ್ದಾರೆ, ಅವರ ನಿರ್ಲಕ್ಷ್ಯನೇ ಇದಕ್ಕೆಲ್ಲ ಕಾರಣ ಆಗಿದೆ. ಈಗ ಅವ್ರೇನಾದ್ರು ಮಾತನಾಡಿದ್ರ, ಏನಾದ್ರು ಹೇಳಿದ್ರ, ಚಿಕಿತ್ಸೆ ವೆಚ್ಚ ಭರಿಸ್ತೀನಿ ಅಂತ ಹೇಳಿದ್ರ, ಏನ್ ಕತೆ? ಈಗ ಅವ್ರ ಮಗಿನ ಕಣ್ಣೇನಾದ್ರೂ ಹೋದ್ರೆ ಯಾರು ಹೊಣೆ ಆಗಾದ್ರೆ? ಇದು ಆಕಸ್ಮಿಕವಾಗಿ ಆಗಿದೆ, ಡಾಕ್ಟರ್ ಇಂದ ಇಳಿಸ್ಬೇಕಾದ್ರೆ ಆಕಸ್ಮಿಕವಾಗಿ ಆಗಿದೆ ಅಂತ ಅವ್ರು ಹೇಳ್ತಾ ಇದಾರೆ. ಇವರು ಈ ಕಣ್ಣಿಗೆ ತುಂಬಾ ಇದಾಗಿದೆ, ಆಕಸ್ಮಿಕವಾಗಿ ಗಾಯ ಆಗಿದ್ರಿಂದ ಕಣ್ಣಿಗೆ ಆಗಿರೋದ್ರ ಆಕಸ್ಮಿಕಾಗ್ಲೇ ಸ್ಥಳೀಯರು ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅಲ್ಲಿಂದ ಹೆಚ್ಚು ಚಿಕಿತ್ಸೆಗೆ ತಹಸೀಲ್ದಾರ್ ಕೂಡ ಭೇಟಿ ನೀಡಿ ತುಮಕೂರು ಆಸ್ಪತ್ರೆಗೆ ರವಾನಿಸಿದ್ದಾರೆ ಇಬ್ರು ಮಹಿಳೆಯರನ್ನ. ಅಲ್ಲ ಮೂರ್ತಿ, ಆಕಸ್ಮಿಕ ಅಂದ್ರೆ ಹೇಗೆ? ಆಕಸ್ಮಿಕವಾಗಿ ಯಾರ್ದೋ ಮನೆ ಬಾಗ್ಲಿಗೆ ಹೋಗಿ ಟಾರ್ ಹಾಕಕ್ ಆಗುತ್ತಾ? ಇಲ್ಲ ತಾನೆ, ದಿವ್ಯ ನಿರ್ಲಕ್ಷ್ಯದಿಂದ ಆಕಸ್ಮಿಕವಾಗಿ ಆಗಿದೆ ಅಂತ ಅವ್ರು ಹೇಳ್ತಾರೆ. ಆಕಸ್ಮಿಕ ಅಲ್ಲ, ಇವರ ನಿರ್ಲಕ್ಷ್ಯದಿಂದ ಈ ಘಟನೆ ಆಗಿದೆ ಇದಕ್ಕೆಲ್ಲ. ಎಸ್, ಅಲ್ಲಿ ಅಲ್ಲಿಗೆ ತಹಸೀಲ್ದಾರ್ ಕೂಡ ಭೇಟಿ ಕೊಟ್ರು ಅಂತ ಮಾಹಿತಿ ಬಂತು, ಅವ್ರೇನಂದ್ರು ಹಾಗಾದ್ರೆ? ತಹಸೀಲ್ದಾರ್ ಅವರು ಗುತ್ತಿಗೆದಾರರಿಗೆ ಅಲ್ಲೇ ತರಾಟೆ ತಗೊಂತಾರೆ, ಸ್ಥಳದಲ್ಲೇ ತರಾಟೆ ತಗೊಂಡು ನಿಮ್ಮ ನಿರ್ಲಕ್ಷ್ಯದಿಂದನೇ ಈ ಘಟನೆ ಆಗಿದೆ, ನೀವು ಈ ತರ ಮಾಡಬಾರ್ದಾಗಿತ್ತು, ನಿಮ್ಮ ಮೇಲೆ ಕ್ರಮ ನಮ್ಮ ಮೇಲಧಿಕಾರಿಗೆ ಬರೀತೀನಿ ಅಂತ ಬಿಟ್ಟು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲ, ಎಚ್ಚರಿಕೆ ಕೊಡೋದು ಓಕೆ, ಇಲ್ಲಿ ಇವರ ನೋವಿಗೆ ಹೊಣೆ ಯಾರಾಗಾದ್ರೆ? ಈಗ ಆಸ್ಪತ್ರೆಗೆ ಸೇರಿಸ್ತಾರೆ, ಆಸ್ಪತ್ರೆ ಸೇರಿಸಿರೋದೇನೋ ಓಕೆ, ಅವರ ಮುಂದಿನ ಚಿಕಿತ್ಸೆಗೆ ಚಿಕಿತ್ಸೆ ವೆಚ್ಚ ಬರೆಸೋದು ಯಾರು ಹಾಗಾದ್ರೆ? ಹೌದು, ಇವರು ಕೊರೋನಾ ಮುಂದ ಲಕ್ಷ್ಮಮ್ಮ ಮತ್ತು ಲಕ್ಷ್ಮಿ ಎಂಬಕ್ಕೆ ತಾಯಿ ಮಗು ಇಬ್ಬರಿಗೂ ಕೂಡ ಕಣ್ಣಿಗೆ ಇದಾಗಿದೆ, ಅವ್ರ ಕಣ್ ತುಷ್ಟಿಗೆ ಅನಾಹುತ ಇದ್ರಂದ್ರೆ ಇದಕ್ಕೆ ನೇರ ಹೊಣೆನೇ ಗುತ್ತಿಗೆದಾರರಾಗ್ತಾರೆ, ಇದಕ್ಕೆಲ್ಲ ಹೊಣೆನೂ ಗುತ್ತಿಗೆದಾರ ವಹಿಸ್ಕೋಬೇಕಾಗುತ್ತೆ. ಈ ಜೊತೆಗೆ ಅಲ್ಲಿನ ತಹಸೀಲ್ದಾರ್ ಕೂಡ ಮುಂದೆ ನಿಂತು ಇದಕ್ಕೆ ಏನ್ ಪರಿಹಾರ ಕೊಡಿಸ್ಬೇಕು, ಏನ್ ಮಾಡ್ಬೇಕು, ಅದನ್ನೆಲ್ಲ ಅವರು ಮಾಡ್ಬೇಕಾಗುತ್ತೆ. ಎಸ್, ಧನ್ಯವಾದ ಮಾತನಾಡಿದಕ್ಕೆ ಮೂರ್ತಿ. ನೋಡಿ, ನಿರ್ಲಕ್ಷ್ಯಗಳು ಅಂತಲ್ಲ, ನಿರ್ಲಕ್ಷ್ಯ ಮಾಡ್ತಾರೆ ಓಕೆ, ಆ ಸಮಯದಲ್ಲಿ ಬಂದು ಅಧಿಕಾರಿಗಳು ಬೈತಾರೆ ಓಕೆ, ಇಲ್ಲ ಅಂತಲ್ಲ, ತಪ್ಪುಗಳು ಯಾವುದು ಕೂಡ ಬೇಕಂತ ಆಗಲ್ಲ, ಬಟ್ ಆದಾಗ ಅದಕ್ಕೆ ನಿಮ್ಮ ಕಡೆಯಿಂದ ಏನೇನು ಮಾಡಬೇಕಾಗುತ್ತೆ ಅದನ್ನು ಮಾಡಿದ್ರೆ, ಎಲ್ಲ ಒಂದು ಕಡೆ ನಿಮಗೆ ಯಾರಾದರೂ ನಿಮ್ಮ ಜೊತೆ ಇರುವಂತಹ ಕೆಲಸಗಾರರು ಮಿಸ್ ಆಗಿ ನಿಮ್ಮ ಮೇಲೆ ಒಂದು ನಿರ್ಲಕ್ಷ್ಯದಿಂದ ಆತನು ಅಥವಾ ಮಿಸ್ ಆಗಿ ಇಳಿಸ್ಬೇಕಾದ್ರೆ ನಿಮ್ಮ ಮೇಲೆ ಟಾರ್ ಹಾಕ್ಬಿಟ್ಟಿದ್ರೆ ಬಿಡ್ತಿದ್ರ ಅವ್ರನ್ನ ನೀವು? ಆಟ ಬಿಡ್ತಿಲ್ಲ.